ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಪ್ರತಿಯೊಂದು ಗೂಡಿ ಕಟ್ಟಿಕೊಂಡು ಕೂ ಕೂ ಎಂದು ಕೂಗುತ್ತಿದ್ದ ಪ್ರಿಯತಮನು. ಅಲ್ಲಿ ನೋಡಿದರೆ ಜುಳು ಜುಳನೆ ಹರಿತಿರುವ ನೀರು, ಮೇಲೊಂದರ ಮೇಲೆ ಜುಳಿತಿರುವ ನೀರು. ಈ ಸೌಂದರ್ಯ ನೋಡ್ತಾ ನಿಂತ್ರೆ ನಾನು ನನ್ನ ಪ್ರಿಯತಮನ ಜೊತೆ ತೇಲಿ ನಡಿಬೇಕೆಂಬ ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ಅರಳಿ ಅರಳಿ ಅರಿಗೆ ಬಂದಿರುವೆ ನಿಜವ ನುಡಿ ಈ ಸೌಂದರ್ಯ ಸೊಬಗಿನಲ್ಲಿ ಸಂಚರಿಸುವ ರಂಬೆ, ಇದು ಯಾವ ಮನೆಯ ಗೊಂಬೆ? ಈ ಸುಂದರಿಯ ಸವಿಸುಖ ನಾನು ಅನುಭವಿಸಲೇಬೇಕು. ಯಾರು ನೀವು? ಓಹೋ, ನೀನಾ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್? ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಯಾಕೆ ಭಯನ? ಭಯನ? ಹಾಗೇನಿಲ್ಲ. ಅಂದಾಗೆ ನೀನೇಕೆ ಕಾಡಿಗೆ ಕಾಲಿಟ್ಟು ಕತ್ತೆ? ನೋಡು ಸುವರ್ಣ, ಕಾಮದ ಹಸಿವಿನಿಂದ ಕಣವರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ರಾಸ್ಕಲ್, ನಿನ್ನಂತ ಪ್ರೇಮಿಗಳಿಗೆ ಪ್ರೇಮ ಲೋಕ ತೋರಿಸಲ್ವ? ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರಿನ ಗರ್ಭ ಶ್ರೀಮಂತ ನಂಜೇಗೌಡ ತಂಗಿದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು. ತಿಳಿದುಕೊಂಡು ಮಾತನಾಡುವುದೇನೇ ಸುವರ್ಣ? ಹರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತಿದೆ. ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ಈ ರೌಡಿ ರಾಜನ ಹಠ. ರಮೇ, ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ಮಿಸ್ಟರ್ ರೌಡಿ ರಾಜ್. ನನಗೆ ತಾಳಿ ಕೊಟ್ಟುವ ಗಂಡನಿಗೆ ಮಾತ್ರ ಉಕ್ಕಿ ಬೀಳುವವನ ಹಾಲಿನ ನೊರೆ ನೆಕ್ಕಿ ನೋಡಲು ಬಂದಿದ್ದ ನಿಜವಾದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗಿ ಬಲು ಎಚ್ಚರವಿರಲಿ. ಎಚ್ಚರ ತಪ್ಪಿ ಮಾತಾಡು ಹುಚ್ಚು ಹೆಣ್ಣೆ. ಈಗ ನೀನು ಸೈಲೆಂಟ್ ಆಗಿ ಶರಭ ಹಾಸಿದರೆ ಸರಿ, ಇಲ್ಲವಾದರೆ ಇದೇ ಕಾಡಿನಲ್ಲಿ ನಿನ್ನ ಶೀಲ ಹರಣವಾಗುವುದು. ನೀನು ಎಚ್ಚರ. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದೆ ನಿಜವಾದ್ರೆ ಕಾಲಿನ ಚಪ್ಪಲಿ ಕೈಗೆ ಬರಬೇಕು. ಬಲು ಚೋಕೆ ಜೋಕೆ ನನಗೆ ಜೋಕೆ ಎಂದು ಹೇಳುವ ಚಿಂಕೆಯ ಮರಿ. ನೀನು ಕಾಲಲ್ಲಿದ್ದ ಚಪ್ಪಲಿ ಎತ್ತಿದರೆ ನಾನು ನಿನ್ನು ಇದೇ ಬೂಟುಗಾರನಿಂದ ಒತ್ತು ತರದರಣಿಗೆ ಹಿಡಿದುಕೊಂಡು ಹೋಗಿ ನಿನ್ನೊಂದಿಗೆ ನಿನ್ನ ಸವಿಸುಖ ನಾನು ಅನುಭವಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಪಶುವೆ, ಹೆಣ್ಣಿಗಾಗಿ ಅದೆಷ್ಟು ಜನ ಮಣ್ಣು ಮುಕ್ಕಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನನ್ನು ಸುಟ್ಟು ಹಾಕುವ ಶೂರ ಬಂದೇ ಬರ್ತಾನೆ, ನೆನಪಿರಲಿ. ಎಚ್ಚರ ತಪ್ಪಿ ಮಾತಾಡು ಹುಚ್ಚು ರಂಡೆ. ಈ ಗುಂಡ ರಾಜ್ಯದಲ್ಲಿ ನಾನೇ ಪುಂಡನಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಶೂರ ಅವನವನು ಬರುತ್ತಾನೋ ನಾನು ನೋಡುತ್ತೇನೆ. ಒಂದು ವೇಳೆ
ಮಂಕೆ ಹೆಣ್ಣಿಗಾಗಿ ಆ ಕೆಟ್ಟ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸಟ್ಟುಕೊಂಡು ಸತ್ತು ಹೋದ. ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಆ ಭೀಮ ಕೀಚಕನ ಕೈಯಲ್ಲಿ ಸತ್ತು ಹೋದ. ಅದೇ ರೀತಿ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಪೊಂಡನಾಗಿ ಮೆರೆತಿರುವ ನನ್ನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರಂಡಾಬಲು ಎಚ್ಚರವಿರಲಿ. ಸೊಕ್ಕಿನ ಸುವರ್ಣ, ಈ ದರದಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಶೂರ ಅವನು ಬರುತ್ತಾನೋ, ನಾನು ನೋಡೇ ಬಿಡುತ್ತೇನೆ. ಒಂದು ವೇಳೆ ಬಂದಿದ್ದೇ ನಿಜವಾದರೆ ಅವನ ಚುಟ್ಟು ಹಿಡಿದ ಅವನ ಕಟ್ಟ ಶರೀರವನ್ನು ಸೀಳಿ ಆ ನಂತರ ಸುಟ್ಟು ಹಾಕುವೆ ಈ ನಿನ್ನ ಕಟ್ಟ ಶೀಲವನ್ನು. ಕೈ ಬಿಡೋ ಮೆಂಕೆ, ಹೆಣ್ಣಿಗಾಗಿ ಕೆಟ್ಟ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸುಟ್ಟುಕೊಂಡು ಹೋದ. ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದೇ ರೀತಿ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಪೊಂಡನಾಗಿರೋ ನಮ್ಮ ಅಣ್ಣನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರುಂಡಾಬಲು ಎಚ್ಚರವಿರಲಿ. ಎಚ್ಚರ ನನಗೆ ಎಚ್ಚರ ಹೇಳುವನಲೇ ಹುಚ್ಚು ಹೆಣ್ಣೆ. ಅವನವನ ಪುಂಡ ಪೋಲಿಯ ಕುಂಡ. ಈ ಕುಂಡರಾಜದಲ್ಲಿ ನಾನೇ ಕಂಡುವಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಂಡನಾಗುವೆ ನೀನು ಎಚ್ಚರ. ಮುಚ್ಚ ಬಾಯಿ, ನಿಮ್ಮಂತ ಗುಂಡಗಳನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ. ಹೊರಟು ಹೋಗುವ ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ರೂಪವನ್ನು ಮೆಚ್ಚಿ, ಈ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಸೀರೆಯನ್ನು ಬಿಚ್ಚಿ ನಿನ್ನೊಂದಿಗೆ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುವ ಬಂದಿದ್ದಾನೆ ಈ ರೌಡಿ ರಾಜ. ಸುವರ್ಣ, ಮುಗಿಯಿತು ನಿನ್ನ ಶೀಲದ ಕತೆ. ಅರೆ ಬಾ, ಯಾರಾದ್ರೂ ಕಾಪಾಡಿ. ಕೈ ಬಿಡಲೇ ಅವಳನ್ನು. ಕಾಮದ ಗಂಟೆ ಬಾರಿಸಲು ಬಂದಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಲೇ ಗಜೇಂದ್ರ, ನನ್ನ ಕಾಮನ ಕಾರ್ಯಕ್ಕೆ ಅಡ್ಡಿ ಆಗಿದ್ದೆ ಆದರೆ ಚಿಂದ್ರ ಚಿಂದ್ರವಾಗಿ ಬೀಳುವುದು ಮಗನೇ ನಿನ್ನ ಹೆಣ. ಅದು ನಿನ್ನಂತ ಹೇಳಿಯ ಕೈಯಿಂದ ನನ್ನ ಹೆಣ. ಲೇ ರೌಡಿರಾಜ, ಈ ಗಜೇಂದ್ರವನ್ನು ದರ್ಶಿಸಿ ಕೊಡ್ಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಮಗನೇ ಎಚ್ಚರ. ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಏ ಬಡವ, ಏ ಬಡವ, ತುಡುಕೊಂಡು ತಿನ್ನುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆ ಅಷ್ಟು ಸೊಕ್ಕಿರಬಾರದು ಕುನ್ನಿ. ಸೊತ್ತು ತುಂಬಿದ ಸೌಕಾರ ಕೂಲಿಯ ವೈದ್ಯ ಕುಬೇರ ಅಂತ ಕರೆಯುತ್ತಾರೆ. ನಿನ್ನಂತ ಶ್ರೀಮಂತ ಸೊಕ್ಕಿನ ಸೋಳೆ ಮಕ್ಕಳಿಗೆ ಕಂತ್ರಿ ನಾಯಿ ಅಂತಾರೆ. ಇದನ್ನು ಅರ್ಥ ಮಾಡಿಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ನಾನೇನು ಹೇಳಿ ಅಲ್ಲವೋ ಗಜೇಂದ್ರ. ಇಡೀ ಅಂಡರ್ ವರ್ಲ್ಡ್ ರೌಡಿ ನೀನು. ಈ ಷಂಡನಂತೆ ಇಲ್ಲಿಂದ ಹೊರಟೋಗಲೇ ಷಂಡ. ಷಂಡನನ್ನು ಇನ್ನೊಂದು ಸಾರಿ ಬಗಳಿದರೆ ಈ ನನ್ನ ಪುಳ್ಳುಗಳಿಂದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟನು ಮಗನೇ ಎಚ್ಚರ. ಎಚ್ಚರ. ಬಡಕುಣ್ಣಿ, ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಿನಗೆ ನಾನು ಒಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಬರ್ತೀನಿ ಮಗನೇ, ಬರ್ತೀನಿ. ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೇ ಗುಂಡು ಹಾರಿಸುವುದು. ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗುವಿನಿಂದ.
ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಕಾಪಾಡಿದ ನಿಮಗೆ ತುಂಬಾ ಧನ್ಯವಾದಗಳು. ನೋಡಿ, ಕಷ್ಟದಲ್ಲಿ ಸಿಲುಕಿಕೊಂಡು ಹೆಣ್ಣಿನನ್ನು ರಕ್ಷಣೆ ಮಾಡುವುದು ನಮ್ಮಂತ ಗಂಡಸಿನ ಧರ್ಮ. ಅಂದ ಹಾಗೆ ತಮ್ಮ ಹೆಸರು? ನನ್ನ ಹೆಸರು ಈ ಊರಿನ ನಂಜೇಗೌಡ ತಂಗಿ ಸುವರ್ಣ ಅಂತ. ಆಯ್ತು ಸುವರ್ಣ, ನಾನಿನ್ನು ಬರ್ತೀನಿ. ನಿಲ್ಲು ಗಜೇಂದ್ರ, ನಿಲ್ಲು. ನೀನ್ ಎಲ್ಲಿಗೆ ಹೋಗ್ತೀಯ? ನಾನು ಅಲ್ಲಿಗೆ ಬರ್ತೀನಿ. ಅಂದ್ರೆ ನಿನ್ನ ಮಾತಿನ ಅರ್ಥ? ವೆರಿ ಸಿಂಪಲ್. ಈ ನಿನ್ನ ಧೈರ್ಯ, ಈ ನಿನ್ನ ಸಾಹಸಕ್ಕೆ ನಾನು ಮನಸ್ಸತ್ತು ಹೋಗಿದ್ದೀನಿ. ನೀವು ನನ್ನನ್ನು ಸತಿ ಮಾಡ್ಕೋಬೇಕೆಂಬುದೇ ನನ್ನ ಆಸೆ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪನಖಿ ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಅಪ್ಸರೆಯರು ಗೆಲ್ಲಲಿಲ್ಲ. ಅಂದ ಹಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಿತ ಗೆಲ್ಲಲಿಲ್ಲವೆ? ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗಾಮಾತೆ ಗೆಲ್ಲಲಿವೆ. ಅಂದ ಮೇಲೆ ನಿನ್ನನ್ನು ಗೆಲ್ಲದೆ ನಾ ಬಿಡಲಾರೆ. ಸುವರ್ಣ, ಈ ನಿನ್ನ ಮಾತಿಗೆ ನಾನು ಒಪ್ಪಲಾರೆ. ಏಯ್! ನೀ ಒಪ್ಪದೆ ಹೋದರೆ ನೀನೇ ನನ್ನ ಬಲಾತ್ಕಾರ ಮಾಡಿದೆ ಅಂತ ಜನ ಮುಂದೆ ಬೊಂಬೆ ಹೊಡಿತೀನಿ. ಸುಮ್ನೆ ಅದೆಲ್ಲ ಯಾಕಬೇಕು? ಒಂದೇ ಒಂದ್ಸರಿ ಐ ಲವ್ ಯು ಸರ್. ಓಹೋ, ಇವಳಿಗೆ ಕಾಮದ ಪುತ್ತು ನೆತ್ತಿಗೆ ಏರಿದಂತೆ ಕಾಣುತ್ತದೆ. ಹಿರಿಯರು ಹೇಳಿದ ಮಾತು ಯಾವತ್ತೂ ಸುಳ್ಳಲ್ಲ. ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆಯ ನೆಲೆ ಯಾರಿಗೂ ತಿಳಿದಿಲ್ಲ ಅಂತ. ಇವಳಿಂದ ನಾನು ಪಾರಾಗಬೇಕಾದರೆ ಇವಳನ್ನು ಪ್ರೀತಿ ಮಾಡುತ್ತೇನೆ ಅಂತ ನಟನೆ ಮಾಡಿ ಇವಳಿಂದ ಪಾರಾಗಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು. ಐ ಲವ್ ಯು ಟು ಗಜೇಂದ್ರ, ಐ ಲವ್ ಯು ಟು.
Come